Mahadihi Om. Narayanaya Paripurna Gunaranavaya Vishvodaya Sthiti Lajanyaya Jana Pradaya Vibudhasura Saukhya Dukkha Satkaranaya Vigataya Namo Namaste. Narayanam Suragurum Jagadekanatham Bhaktatriyam Sakalaloka Namaskritancha Srivunya Varjitamacham Vibhumadhyamisham Vande Bhavagnam Amarasura Siddhavandiyam Narayanam Namaskritya Narancaiva Narottamam Devim Saraswatim Vyasam Tato Jayamudhirai Dharma Vijnana Vairagya Parameshwarya Shayanaha Ananda Tirtha Bhagavat Padan Vande Nirantaram Bhavati Yadanubhava Yedamuku Vivagni Yadamatirati Jantur Jayate Prajnamaulihi Sakaravachana Cheto Devata Bharatisa Mamavata Sinisattam Sannijim Manaseche Namostu Tatrika Devaha Vishnu Hakti Parayanaha Dharma Marge Prerayanta Parayanta Om Nyaya Sudharatam Mani Vidasaryam Yudharatam Abhyavigaram Shri Vajirajanati Vande Hamsavaran Rahuttama Gurun Vairajya Varam Nidhin Shri Satyavrata Raghavendra Munipan Sadbodha Sadhyanapan Satyabhijna Karabjyothan Panchashadvarsha Pujakan Satyapramodha Tirtharyan Om Nyaya Sudharatam. Sarvani karmani sanyasya adhyatma chetasa nirashir nirmamo bhutva yujyasva vigata jvaraha. Shri Krishna Paramatma Arjuna nige helva matu Bhagavad Gita li Mai sarvani karmani sanyasya adhyatma chetasa. Yavude satkarma galanna neenu madidaru adu phalapradavagabekadare nanna padaravindagalalli adannu samarpane madu. Manmanabhava madbhaktaha madhyaji Mam namaskuru, mame vaishyasi satyante, pratijane priyosime. Arjunana bhagya yantahaddu alochayamadi. Jagadadayanada Shri Krishna, Jagavella tumbida Shri Krishna, Jagattanna tannalli ittukonda Shri Krishna, Anadi anantakaladavarege iruva ekaika natha, Krishna Paramatma yedurige nintu Arjunanige helutane gaddakke kai hacchi ishtosime nanage atyanta priyanagiddi tato vakshami te hitam ninagondu kivimatu hitavadaddanna helutene kelu devare ee matannu Arjunanige helabekagiddare Arjunana bhagya entahaddu namma bhagyavenu kadime alla. Namagi Yadurige nintu Arjuna helirli Krishna Paramatma upadesha madirlikkilla adare sakshat Sri Krishna Paramatmana nudigalu Srimad Bhagavad Gita Sriman Mahabharata Srimad Bhagavata ivugalu ivattu namage oduvadakke keluvadakke dorakide namma bhagya bharatiyara bhagya vaishnavara bhagya idu kadime alla bahala dodda bhagya idu bahala jalarige sikkilla. ನೇರವಾಗಿ ದೇವರೇ ಮಾಡಿದ ಉಪದೇಶವನ್ನು ಪಡೆಯುವ ಭಾಗ್ಯವನ್ನು ಎಲ್ಲರೂ ಹೊಂದಿಲ್ಲ. ದೇವರ ಭಕ್ತರೋ ದೇವರ ದೂತರೋ ದೇವರ ಬಗ್ಗೆ ಆಲೋಚನೆ ಮಾಡಿದವರೋ ಚಿಂತಕರೋ ವಿಚಾರವಂತರೋ ಹೇಳಿದ ಮಾತುಗಳು ಅಲ್ಲಲ್ಲಲ್ಲಿ ಸಿಗಬಹುದು.
ಆದರೆ ನೇರವಾಗಿ ದೇವರೇ ಹೇಳಿದ ಮಾತುಗಳು ಇಷ್ಟು ಅದ್ಭುತವಾಗಿ ಅನೂಚಾನವಾಗಿ ಅವಿಚ್ಛಿನ್ನವಾಗಿ ನಡೆದು ಬಂದದ್ದು ನಮ್ಮೆಲ್ಲರ ದೊಡ್ಡ ಸೌಭಾಗ್ಯ. ಅಂತಹ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾನೆ, ನೀನು ಏನೇ ಸತ್ಕರ್ಮವನ್ನು ಮಾಡು ಅದನ್ನು ದೇವರಿಗೆ ಸಮರ್ಪಿಸು, ದುಷ್ಟಕರ್ಮಗಳನ್ನು ಮಾಡಿ ದೇವರಿಗೆ ಸಮರ್ಪಿಸಬೇಡ. ನಾವು ಮಾಡುವ ಸತ್ಕರ್ಮಗಳನ್ನು ದೇವರೇ ಮಾಡಿಸ್ತಾನೆ, ಅಸತ್ಕರ್ಮಗಳನ್ನು ದೇವರೇ ಮಾಡಿಸ್ತಾನೆ, ಅದನ್ನು ಮರೆಯಬಾರದು. ನಾನು ಮಾಡಿದ ಸತ್ಕರ್ಮಗಳನ್ನು ಮಾತ್ರ ಭಗವಂತ ಮಾಡಿಸ್ತಾನೆ ಅಂತ ಹೇಳಿ ಅಸತ್ಕರ್ಮಗಳನ್ನು ದೇವರೇ ಮಾಡಿಸಿಲ್ಲ ನಾನೇ ಮಾಡಿದ್ದು ಅಂದರೆ ಅದು ತಪ್ಪು. ಎಲ್ಲವನ್ನೂ ಮಾಡಿಸುವುದು ದೇವರೇ, ಆದರೆ ನಿನ್ನ ಪ್ರೀತಿಗಾಗಿ ನಿನ್ನ ಪೂಜೆಯಂತೆ ಈ ಕರ್ಮವನ್ನು ಸ್ವೀಕರಿಸುವಂತ ಸಮರ್ಪಣೆ ಮಾಡುವುದಿದೆಯಲ್ಲ, ಅದನ್ನು ನಾವು ಕೇವಲ ಸತ್ಕರ್ಮಗಳನ್ನು ಮಾತ್ರ ಭಗವಂತನಿಗೆ ಅರ್ಪಿಸಬೇಕು. ಅಸತ್ಕರ್ಮಗಳನ್ನು ಅರ್ಪಿಸುವಾಗ ಇದು ನೀನೇ ಮಾಡಿಸಿದ್ದು, ನನ್ನ ಪೂರ್ವ ಜನ್ಮದ ಕರ್ಮಗಳಿಗೆ ಅನುಗುಣವಾಗಿ ಇದು ನಿನ್ನ ಅಧೀನ, ಆದರೆ ಇನ್ನು ಮಾತ್ರ ಇಂತಹ ದುಷ್ಕರ್ಮಗಳನ್ನು ನನ್ನಿಂದ ಮಾಡಿಸಬೇಡ ಅಂತ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಮಾಡಿದ ಈ ಎಲ್ಲ ಕರ್ಮಗಳು ನಿನ್ನ ಅಧೀನ ಅಂತ ಇಷ್ಟು ಮಾತ್ರ ತಿಳಿಯಬೇಕು. ಕೆಟ್ಟ ಕೆಲಸ ಏನಾದರೂ ನಮ್ಮಿಂದ ಘಟಿಸಿದೆ ಸತ್ಕರ್ಮಗಳು ನಡೆದಾಗ ಮಾತ್ರ ಫಲ ಸಿಗಬೇಕಾದದ್ದು ನನಗೆ, ಸುಖವಾಗಿ ಮೋಕ್ಷದಲ್ಲಿರಬೇಕಾದವನು ನಾನು, ಅಥವಾ ಸ್ವರ್ಗದಲ್ಲಿ ಸುಖವಾಗಿರಬೇಕಾದವನು ನಾನು, ಅಥವಾ ಇದೇ ಭೂಲೋಕದಲ್ಲಿ ನಾನು ಬಯಸಿದಂತಹ ಹಣ ಕಾಸು ಅಧಿಕಾರ ಸುಖ ಸಂಪತ್ತು ಸಮೃದ್ಧಿ ಇವುಗಳನ್ನೆಲ್ಲ ಅನುಭವಿಸಬೇಕಾದವನು ನಾನು, ಆದರೆ ಮಾಡುವನು ನೀನು. ಗೀತಾ ತಾತ್ಪರ್ಯದಲ್ಲಿ ಅಂತಾರೆ ಆಚಾರ್ಯರು, ಮಮ ಶುಭಾರ್ಥಂ ಸಮರ್ಪಣೆಯೊಳಗೆ ಇದೊಂದು ಭಾಗದಂತೆ, ಮಮ ಶುಭಾರ್ಥಂ ನನ್ನ ಹಿತಕ್ಕಾಗಿ ನನ್ನ ಒಳಿತಿಗಾಗಿ ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ, ನನಗೆ ಒಳ್ಳೆಯದನ್ನು ಮಾಡೋದಕ್ಕೆ ನನಗೆ ಸುಖವಾಗುವುದಕ್ಕೆ ಇಷ್ಟೆಲ್ಲ ಕರ್ಮಗಳನ್ನು ನನ್ನೊಳಗೆ ನಿಂತು ನೀನು ಮಾಡಿ ಮಾಡಿಸಿ ಫಲ ಮಾತ್ರ ನನಗೆ ಕೊಡ್ತೀಯಲ್ಲ, ಎಂತಹ ಕಾರುಣ್ಯನೇನದು. ಸ್ವಕೃತೇನ ತುಷ್ಯೇರಿ, ಇದು ಆಶ್ಚರ್ಯವಲ್ಲೇನು, ದೇವರ ಅನುಗ್ರಹ ಎಷ್ಟು ದೊಡ್ಡದಾಗಿದೆ. ಸ್ವವಂದನಂ ಯಥಾ ಪಿತ್ರ ಕಾರಿತಂ ಶಿಶುಕರ್ತೃಕಂ ಏವಂ ಪೂಜಾ ವಿಷ್ಣುಧೀನ ಭವೇ ಜೀವಕೃತೇತ್ಯತಿ. ಹಬ್ಬ ಹರಿದಿನಗಳಲ್ಲಿ ನಿತ್ಯನೂ ಮಾಡಿಸಬೇಕು, ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಸಂದರ್ಭಗಳಲ್ಲಿ ಮಕ್ಕಳನ್ನು ತಂದೆ ತಾಯಿ ತಾವೇ ಹತ್ತಿರ ಕರೆದುಕೊಂಡು ನಮಸ್ಕಾರ ಮಾಡಿಸಿಕೊಳ್ಳುತ್ತಾರೆ. ಮಾಡಬೇಕು ಅಂತೂ ಅದಕ್ಕೆ ತಿಳುವಳಿಕೆ ಇರೋದಿಲ್ಲ, ಅಷ್ಟು ಸಣ್ಣ ಮಗು ತಾವೇ ಆಶೀರ್ವಾದ ಮಾಡುತ್ತಾರೆ. ತನ್ನ ತಿಳುವಳಿಕೆಯಿಂದ ನಮಸ್ಕಾರ ಮಾಡದಿರುವಾಗ ನಾವ್ಯಾಕೆ ಆಶೀರ್ವಾದ ಮಾಡಬೇಕು ಅಂತ ಶಡೆದುಕೊಂಡು ಕೂಡುತ್ತಾರೆ ಇಲ್ಲ. ಹಾಗೆ ಭಗವಂತ ತಾನೇ ನಮ್ಮಿಂದ ಎಲ್ಲವನ್ನೂ ಮಾಡಿಸ್ತಾನೆ, ತಾನೇ ಒಳಗೆ ನಿಂತು ಮಾತನಾಡಿಸ್ತಾನೆ, ತಾನೇ ಸಂಧ್ಯಾವಂದನ ಮಾಡಿಸ್ತಾನೆ, ತಾನೇ ದಾನ ಮಾಡಿಸ್ತಾನೆ, ತಾನೇ ಓಡಾಡಿಸ್ತಾನೆ, ತಾನೇ ಹೋಮ ಮಾಡಿಸ್ತಾನೆ, ನಮ್ಮೊಳಗೂ ಅವನೇ ಇರ್ತಾನೆ. ಎಲ್ಲ ಪದಾರ್ಥಗಳಲ್ಲಿ ದ್ರವ್ಯಗಳಲ್ಲಿ ತುಪ್ಪದಲ್ಲಿ ಅಗ್ನಿಯಲ್ಲಿ ಕುಂಡದಲ್ಲಿ ಅವನೇ ಇರ್ತಾನೆ. ಎಲ್ಲವನ್ನೂ ತಾನೇ ಮಾಡಿ ಮಾಡಿಸಿ ಫಲವನ್ನು ಮಾತ್ರ ನಮಗೆ ಕೊಡ್ತ, ಇದನ್ನು ನಾವು ತಿಳಿಯಬೇಕಷ್ಟೇ. ಅದೇ ಸಮರ್ಪಣೆ. ಸಮರ್ಪಣೆ ಅಂದರೆ ಬೇರೆ ಏನಲ್ಲ, ನಾವು ಮಾಡಿದ ಕರ್ಮಗಳನ್ನು ಒಳಗಿದ್ದು ದೇವರು ತಾನೇ ಮಾಡಿಸಿ ನಮಗೆ ಫಲವನ್ನು ಕೊಡತಾನೆ ಎಂಬ ಅನುಸಂಧಾನ ಬರೋದೇ ಇದು ಸಮರ್ಪಣೆ. ಇದನ್ನು ಮಾಡು ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಅಧ್ಯಾತ್ಮ ಚೇತಸ, ಎಲ್ಲ ಸತ್ಕರ್ಮಗಳನ್ನು ನನ್ನಲ್ಲಿ ಸಮರ್ಪಣೆ ಮಾಡು, ಅದನ್ನು ಪೂಜೆ ಎಂಬುದಾಗಿ ಭಾವಿಸು, ನಾನು ಅದನ್ನು ಸ್ವೀಕಾರ ಮಾಡುತ್ತೇನೆ ಅಂತ. ಈ ಒಂದು ಅನುಸಂಧಾನ, ಈ ಒಂದು ಸೌಭಾಗ್ಯ ಇದು ದೇವರು ಕೊಟ್ಟದ್ದು. ಅದನ್ನು ಚೆನ್ನಾಗಿ ತಿಳಿಸಿಕೊಟ್ಟವರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅದನ್ನು ಪ್ರಚಾರಕ್ಕೆ ವಿಶೇಷವಾಗಿ ತಂದು ಸಾಮಾನ್ಯರಿಗೂ ತಿಳಿಯುವಂತೆ ಬೋಧಿಸಿದವರು ಎಲ್ಲ ದಾಸವರೇಣ್ಯರು. ಅದನ್ನೇ ವಿಜಯದಾಸರಂದರು, ಸಾಧನಕ್ಕೆ ಭಜಗಾಣೆಯೆನ್ನಬಹುದೇ ಸಾಧನದಿ ಗುರುಕರುಣೆ ಕಾಪಾಡದ ಬಳಿಕ.
ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಅಧ್ಯಾತ್ಮ ಚೇತಸ ಅನ್ನುವುದರ ವಿವರವನ್ನು ಹೇಳುತ್ತಾರೆ ವಿಜಯದಾಸರು. ಎಲ್ಲಾ ಸತ್ಕರ್ಮಗಳನ್ನು ದೇವರಿಗೆ ಒಪ್ಪಿಸಿ, ಆಡುವ ಮಾತುಗಳೆಲ್ಲ ದೇವರ ಸ್ತೋತ್ರ ಅಂತ ಭಾವಿಸಿದರೆ ನಾವು ಆಡಿದ ಮಾತುಗಳೆಲ್ಲವನ್ನೂ ದೇವರು ಸ್ವೀಕರಿಸಿ ನಮಗೆ ಅನುಗ್ರಹ ಮಾಡುತ್ತಾನೆ. ದೇವರ ಸ್ತೋತ್ರ ಮಾಡುವುದನ್ನು ಮಾಡಬೇಕು. ಸ್ತೋತ್ರ ಪಠನ, ಜಪ, ಪಾರಾಯಣ, ಪ್ರವಚನ ಎಲ್ಲವನ್ನೂ ಮಾಡಿ ಅನಿವಾರ್ಯವಾಗಿ ಬದುಕಿಗಾಗಿ ಮಾಡುವ ಕೆಲವು ಮಾತುಗಳನ್ನು, ಹರಟೆಗಳನ್ನು, ಅದನ್ನೂ ದೇವರ ಸ್ತೋತ್ರ ಅಂತ ನಾವು ಭಾವಿಸಿದರೆ ದೇವರು ಅದನ್ನೂ ಸ್ವೀಕಾರ ಮಾಡ್ತಾನಂತೆ. ಅದೆಲ್ಲವೂ ದೇವರ ಸ್ತೋತ್ರ ಅಂತ ದೇವರು ಭಾವಿಸ್ತಾನೆ. ಸ್ತೋತ್ರ ಅಂದರೆ ಯಾವ ವ್ಯಕ್ತಿಯ ಮಹಿಮೆಯನ್ನು ಕೊಂಡಾಡುತ್ತೇವೋ ಅದು ಅವನು ಸ್ತೋತ್ರವಾಗಿ. ನಾವು ಮಾಡೋ ಎಲ್ಲ ಮಾತುಗಳು ದೇವರ ಮಹಿಮೆಯನ್ನೇ ಹೇಳಬೇಕು. ಯಾಕಂದ್ರೆ ಎಲ್ಲವನ್ನ ಮಾಡೋದು ದೇವರೇ ಅಂದ ಮೇಲೆ ಅದು ದೇವರ ಮಹಿಮೆಯನ್ನೇ ಹೇಳಬೇಕು. ಇಷ್ಟೊತ್ತು ಅನೇಕ ವ್ಯಕ್ತಿಗಳ ಬಗ್ಗೆ ವರ್ಣನೆಯನ್ನೆಲ್ಲ ಮಾಡಿದ್ದು ನೀವು ಕೇಳಿದ್ರಿ. ಅದೆಲ್ಲ ಒಂದರ್ಥದಲ್ಲಿ ದೇವರ ಸ್ತೋತ್ರವೇ ಅದು. ಯಾಕೆಂದ್ರೆ ಎಲ್ಲರೊಳಗಿದ್ದು ಆ ಕಾರ್ಯವನ್ನ ಮಾಡಿದವನು ದೇವರೇ ನಿಜವಾಗಿ. ಅಂದರೆ ದೇವರನ್ನೇ ಹೊರಡೋದದು. ಆದರೆ ಆ ಅನುಸಂಧಾನ ಬೇಕಷ್ಟೇ ಮನಸ್ಸಿಗೆ. ನೀರಡಿಕೆಯಾಗಿದೆ, ಕುಡಿಯೋದಕ್ಕೊಂದು ಲೋಟ ನೀರು ಕೊಡು ಅಂತ ನೀವು ಕೇಳ್ತೀರಿ. ಇಷ್ಟೆಲ್ಲ ಮಾತಾಡದೆ ಇರಬಹುದು. ನೀರು ತ ಅನ್ನಬಹುದು. ನೀರು ತ ಇಷ್ಟೇ ನೀವು ಅಂದರೂ ಕೂಡ ಅದೊಂದು ದೇವರ ಸ್ತೋತ್ರವೇ. ನೀರು ತ, ನೀರು ಇದೊಂದು ದ್ರವ್ಯ ವಸ್ತು. ತ ಅನ್ನೋದು ಒಂದು ಕ್ರಿಯೆಯನ್ನ ಹೇಳಿಕೊಡುವ ಶಬ್ದ, ಧಾತು ಅದು. ಇದೆರಡೂ ಭಗವನ ಅಧೀನವೇ. ಈ ಕೆಲಸವೂ ದೇವರು ಮಾಡುವುದೇ, ನೀರು ಹುಟ್ಟಿಸಿದವನು ದೇವರೇ. ಆ ಅನುಸಂಧಾನ ಇದ್ರೆ ನೀರು ತ ಅಂತ ನೀರಡಿಕೆಯಾಗಿ ಬಿಸಿಲಿನ ಬೇಲೆಯಿಂದ ಒದ್ದಾಡಿ ನೀವು ಹೇಳಿದರೂ ಅದೊಂದು ದೇವರ ಸ್ತೋತ್ರವಾಯಿತು. ಭಗವಂತ ನೀರು ಹುಟ್ಟಿಸಿದ್ದಾನೆ, ನೀರಿನೊಳಗೆ ರುಚಿ ಕೊಟ್ಟಿದ್ದಾನೆ, ರಸ ಇಟ್ಟಿದ್ದಾನೆ. ಅವನೇ ನನ್ನೊಳಗೆ ಬಂದು ನನ್ನ ದೇಹವನ್ನು ತಂಪು ಮಾಡುತ್ತಾನೆ. ಈ ವ್ಯಕ್ತಿಯಲ್ಲಿದ್ದು ನೀರು ತಂದು ಕೊಡುವವನು ಭಗವಂತ ಅಂತ ಭಾವನೆ ಬಂದು ಬಿಟ್ರೆ ನೀರು ತ ಅನ್ನುವುದೊಂದು ದೇವರ ಸ್ತೋತ್ರವಾಗುತ್ತೆ. ಇಲ್ಲದಿದ್ದರೆ ನೀರು ಮಾತ್ರ ನಿಮ್ಮ ಬಾಯಿಗೆ ಹೋಗಿ ತಂಪು ಮಾತ್ರ ಆಗತ್ತೆ, ಪುಣ್ಯ ಬರುವುದಿಲ್ಲ. ಆದರೆ ಅದೇ ಸಂದರ್ಭದಲ್ಲಿ ಈ ಅನುಸಂಧಾನ ನಮಗೆ ಬಂದರೆ ಪುಣ್ಯವೂ ಬರುತ್ತದೆ, ನಮಗೆ ಶಾಂತಿಯೂ ತೃಪ್ತಿಯೂ ದೊರಕುತ್ತದೆ. ಇದು ಶಾಸ್ತ್ರ ಹೇಳುವಂತಹ ಸಂದೇಶ. ಹೀಗೆ ಒಂದೊಂದು ಶಬ್ದಗಳನ್ನು ನಾವು ಆಲೋಚನೆ ಮಾಡಿದರೆ ಭಗವಂತನ ಸ್ತೋತ್ರವಾಗುತ್ತೆ ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಜಗತ್ತಿನೊಳಗಿರುವ ಯಾವುದೇ ಶಬ್ದಗಳಿರಬಹುದು ಅದು ದೇವರ ಲೀಲೆಯನ್ನೇ ವರ್ಣನೆ ಮಾಡುವುದಕ್ಕೆ ಹೊರಟಂತಹ ಶಬ್ದಗಳು. ಶ್ರೀಮದ್ ಆಚಾರ್ಯರಂತಾರೆ, ಹರೇರ್ ಅದ್ಭುತತಾಂ ವಕ್ತಿ ಗೃಹಗೋಧ ಪರಾಭಿಜದ್ ಕರ್ಮ ನಿರ್ಣಯ ಎಂಬ ಗ್ರಂಥದಲ್ಲಿ ಶ್ರೀಮದ್ ಆಚಾರ್ಯರಂತಾರೆ, ಹಲ್ಲಿ, ಮನೆಯಲ್ಲಿರುವಂತಹ ಹಲ್ಲಿ ಅಥವಾ ಅಡುಗೆ ಕಾಡುಗಳಲ್ಲಿರುವಂತಹ ಹಲ್ಲಿಗಳು ಲಚಗುತ್ತವೆ, ಶಬ್ದ ಮಾಡುತ್ತವೆ. ಆ ಶಬ್ದಗಳು ದೇವರ ಸ್ತುತಿಯಂತೆ. ಇನ್ನು ನಾವು ನೀವು ಮಾತನಾಡುವುದು ದೇವರ ಸ್ತುತಿ ಅಂತ ಹೇಳುವುದರೊಳಗೆ ಏನು ವೈಶಿಷ್ಟ್ಯ ಇದೆ? ಪಶು ಪಕ್ಷಿಗಳು, ಪ್ರಾಣಿಗಳು, ಮೇಘಗಳು ಇವುಗಳೆಲ್ಲ ಶಬ್ದ ಮಾಡುವುದು ಭಗವಂತನ ಸ್ತುತಿ. ಹಲ್ಲಿ ಏನು ಹೇಳುತ್ತೆ? ದೇವರ ಮಹಿಮೆಯನ್ನು ಏನು ಹೇಳುತ್ತದೆ? ನೀರು ತ ಅಂದರೆ ನೀರು ಹುಟ್ಟಿಸಿದವನ ದೇವರು, ತರುವವನ ದೇವರು, ಅದೆಲ್ಲ ದೇವರ ಮಹಿಮೆ ಚೆನ್ನಾಗಿದೆ. ಅದೇನು ಶಬ್ದನೇ ಇರುವುದಿಲ್ಲ. ಅದು ಹಲ್ಲಿ ಮಾಡುವ ಶಬ್ದಗಳಿಗೆ ವರ್ಣಗಳೇ ಇಲ್ಲ. ಆ ಅರ್ಥ ಏನದಕ್ಕೆ? ಅದರಿಂದಲೂ ವರ್ಣದ ಅಭಿವ್ಯಕ್ತಿಯಾಗಿ ಅರ್ಥ ತೋರುತ್ತದೆ ಎಂತಾರೆ ಶ್ರೀಮದಾಚಾರ್ಯರು. ಅದೇನು ಹೇಳುತ್ತದೆ ಅಂದರೆ ಭಗವಂತನ ಅದ್ಭುತತೆಯನ್ನ, ಪರಮಾತ್ಮನ ಆಶ್ಚರ್ಯಕರತ್ವವನ್ನು ಹೇಳ್ತದಂತೆ. ಎಂತಹ ಅದ್ಭುತ, ಏನು ಆಶ್ಚರ್ಯ ಆಗಿದ್ದಾನೆ ಪರಮಾತ್ಮ, ಇದನ್ನು ಹಲ್ಲಿ ಹೇಳುತ್ತೆ. ಅದು ದೇವತೆಗಳಿಗೆ ಗೊತ್ತಾಗುತ್ತೆ, ಅನುಸಂಧಾನಕ್ಕೆ ಬರ್ತದೆ. ಶ್ರೀಮದಾಚಾರ್ಯರು ದೇವತೋತ್ತಮರು ಬರೆದ ಕರ್ಮ ನಿರ್ಣಯವನ್ನು ಓದಿದರೆ ಅದು ನೆನಪಿಗೆ ಅವರ ಅನುಗ್ರಹದಿಂದ ಬಂದರೆ ಅದನ್ನು ಓದಿದವರಿಗೆ ಆ ಅನುಸಂಧಾನ ಬರಬೇಕಷ್ಟೇ. ಇಲ್ಲದಿದ್ದರೆ ಗೊತ್ತಾಗುವುದಿಲ್ಲ. ಏನೋ ಒಂದು ಹೊಲಸು ಪ್ರಾಣಿ ಹಲ್ಲಿ ಅಂತ ತಿಳಿದುಕೊಂಡಿರ್ತೇವೆ. ಅದು ಹಲ್ಲಿ ಅಂದರೆ ವಿಷ ಅಂತ. ಹಲ್ಲಿ ಬಿದ್ದರೆ ವಿಷ ಪದಾರ್ಥದೊಳಗೆ. ಆದರೆ ಆ ಹಲ್ಲಿ ಮಾತನಾಡಿದ್ದನ್ನು ನಾವು ಅನುಸಂಧಾನಕ್ಕೆ ತಂದರೆ ಅದು ಅಮೃತ ನಿಜವಾಗಿ. ಅದೇನು ಹೇಳುತ್ತೆ ಅಂದರೆ ದೇವರ ಅದ್ಭುತತೆಯನ್ನು ಹೇಳುತ್ತಂತೆ.
ಮನೆಯಲ್ಲಿರುವ ಹಲ್ಲಿಯೂ ಹೇಳುತ್ತದಂತೆ, ಅರಣ್ಯದ ಹಲ್ಲಿಯೂ ಹೇಳುತ್ತದಂತೆ. ಆಚಾರ್ಯರು ಅದನ್ನು ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಗ್ರಹ ಗೋಧ ಪರಾಪಿಚೆ ಅಂತ. ಯಾಕೆ ಅಂದ್ರೆ ಮನೆಯಲ್ಲಿರುವ ನಾನಾ ವಿಧವಾದ ವಾತಾವರಣವನ್ನು ನೋಡಿ ಅದು ಆಶ್ಚರ್ಯವನ್ನು ತನ್ನ ಆಶ್ಚರ್ಯವನ್ನು ವ್ಯಕ್ತ ಮಾಡುತ್ತದಂತೆ. ಹಲ್ಲಿ ಮನೆಯೊಳಗಿರತಕ್ಕಂತಹ ಗಂಡ ಹೆಂಡತಿ ಮಕ್ಕಳು ಪರಿವಾರ ಇದೆಲ್ಲವನ್ನೂ ನೋಡುತ್ತದೆ, ಅವರಾಡುವ ಮಾತುಗಳನ್ನು ಕೇಳುತ್ತದೆ. ಹಲ್ಲಿಗೆ ಬುದ್ಧಿ ಇಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲದ ಪ್ರಾಣಿ ಅದು. ಆದರೆ ಒಳಗೆ ಮಾತನಾಡಿಸುವ ದೇವತೆಗಳಿದ್ದಾರಲ್ಲ, ಹಲ್ಲಿಯಿಂದ ಶಬ್ದ ಮಾಡಿಸುವ ದೇವತೆಗಳು, ಅವರಿಗೆ ತಿಳುವಳಿಕೆ ಇದೆ. ಅವರು ತಿಳುವಳಿಕೆಯಿಂದಲೇ ಮಾತನಾಡುತ್ತಾರೆ, ಮೈಕಿದ್ದಾಗೆ ಅದು ಹಲ್ಲಿ. ಹಲ್ಲಿಗೆ ತಿಳುವಳಿಕೆ ಇಲ್ಲ, ಆದರೆ ಆ ಮೈಕಿನ ಮುಂದೆ ಮಾತನಾಡುವವರಿಗೆ ತಿಳುವಳಿಕೆ ಇರುತ್ತಲ್ಲ ಸ್ವಲ್ಪ. ಹಾಗೆ ಆ ಹಲ್ಲಿಯೊಳಗಿದ್ದು ಮಾತನಾಡಿಸುವ ದೇವತೆಗಳು ಅನುಸಂಧಾನದಿಂದ ಮಾತಾಡಿಸ್ತಾರಂತೆ. ಭಗವಂತ ಎಷ್ಟು ಅದ್ಭುತ, ಏನ್ ಆಶ್ಚರ್ಯ. ಗಂಡ ಹೆಂಡತಿಯನ್ನು ವರ್ಣನೆ ಮಾಡುತ್ತಾನೆ, ಹೆಂಡತಿ ಗಂಡನನ್ನು ವರ್ಣನೆ ಮಾಡುತ್ತಾಳೆ. ಎಂತಹ ರುಚಿಯಾದ ಅಡಿಗೆಯನ್ನು ಮಾಡಿದ್ದಿ, ಎಷ್ಟು ಸಿಹಿಯಾಗಿದೆ, ಎಷ್ಟು ರುಚಿಯಾಗಿದೆ, ಜಗತ್ತಿನೊಳಗೆ ಇಂತಹ ಅಡಿಗೆ ನೋಡಿಲ್ಲ ಅಂತ ಇವನು ವರ್ಣನೆ ಮಾಡುತ್ತಾನೆ. ಇದನ್ನೆಲ್ಲ ನೋಡುತ್ತದ ನೋಡಿ ಆಶ್ಚರ್ಯವನ್ನು ವ್ಯಕ್ತ ಮಾಡುತ್ತಂತೆ ಹಲ್ಲಿ. ಏನಪ್ಪ ಇವರ ಹಣೆ ಬರಹ, ದೇವರನ್ನ ಮೂಲೆಯೊಳಗೆ ಕೂಡಿಸಿ ಬಿಟ್ಟಿದ್ದಾರೆ, ಬರೀ ತನ್ನ ಹೆಂಡತಿಯನ್ನು ವರ್ಣನೆ ಮಾಡುತ್ತಾನಲ್ಲ ಇವನು. ಸಿಹಿಯನ್ನು ಹುಟ್ಟಿಸಿದವ ಯಾರು, ಸಕ್ಕರೆ ಯಾರು ತಂದರು, ಕಬ್ಬು ಸಿಹಿ ಮಣ್ಣು ಕಬ್ಬಾಗಿ ಕಬ್ಬು ಬೆಲ್ಲ ಸಕ್ಕರೆಯಾಗಿ ಅದು ಸಿಹಿ ಆದದ್ದೇ ಭಗವಂತನಿಂದ. ನಾನಾ ವಿಧವಾದ ಹಾಲು ಮೊಸರು ತುಪ್ಪ ಜೇನುತುಪ್ಪ ಅಕ್ಕಿ ಬೇಳೆ ಎಲ್ಲ ಧಾನ್ಯಗಳನ್ನು ಹುಟ್ಟಿಸಿ ಅವುಗಳಲ್ಲಿ ರುಚಿಯನ್ನು ಇಟ್ಟವನು ದೇವರು. ತಿನ್ನುವುದಕ್ಕೆ ಹಲ್ಲು ಕೊಟ್ಟವನು ದೇವರು, ಅಗೆಯುವುದಕ್ಕೆ ರುಚಿ ಕಾಣುವುದಕ್ಕೆ ನಾಲಿಗೆ ಕೊಟ್ಟವನು ಭಗವಂತ. ಒಳಗೆ ಹೋದರೆ ಪಚನ ಮಾಡಿಸುವವನು ದೇವರು. ಆ ದೇವರಿಗೆ ಒಂದೂ ಧನ್ಯವಾದ ಹೇಳುವುದಿಲ್ಲ ಇವನು, ಬರೇ ಹೆಂಡತಿಗೆ ಹೇಳ್ತಾನಲ್ಲ ಅಂತ ಗೋಡೆ ಮೇಲಿದ್ದ ಹಲ್ಲಿ ಲೊಚಗುಟ್ಟಿ ಇದೇನ ಆಶ್ಚರ್ಯಪ್ಪ ಅಂತಂತದಂತೆ. ಗೃಹ ಗೋಧ ಪರಾಪಿಚ, ಅರಣ್ಯದೊಳಗೆ ಕಟ್ಟಿ ಕಟ್ಟಿ ನೀರೆರೆದು ಒದ್ದಾಡಿ ಬೇಕಾದಷ್ಟು ಗೊಬ್ಬರ ಹಾಕಿದರೂ ಬೆಳೆಯದೇ ಇದ್ದದ್ದು ಯಾರೂ ನೀರು ಹಾಕುವವರಿಲ್ಲದೆ ತನ್ನಷ್ಟಕ್ಕೆ ತಾನೇ ಬಿದ್ದುಕೊಂಡಂತಹ ಈ ಗಿಡಗಳು ಗಗನಚುಂಬಿಯಾಗಿ ಬೆಳೆದು ಏನು ಅದ್ಭುತವಾದಂತಹ ಅರಣ್ಯದ ನಿರ್ಮಾಣವಾಗಿದೆ. ಎಷ್ಟು ಪಶುಗಳು ಪಕ್ಷಿಗಳು ಪ್ರಾಣಿಗಳು, ಭಾರಿ ತಿಳುವಳಿಕೆ ಇದ್ದವರಿಗೆ ಅತ್ಯಂತ ಆಶ್ರಮಗಳ ಬೇಕು ಅವರ ಪಾಲನೆಗೆ ಪೋಷಣೆಗೆ ರಕ್ಷಣೆಗೆ. ಅವರು ಓದೋದಕ್ಕೊಂದು ಶಾಲೆ ಬೇಕು, ಅವರಿಗೆ ಹಾಸ್ಪಿಟಲ್ ಬೇಕು, ಅದಕ್ಕಾಗಿ ಮೆಡಿಕಲ್ ಕಾಲೇಜ್ ಬೇಕು, ಇಂಜಿನಿಯರಿಂಗ್ ಕಾಲೇಜ್ ಬೇಕು, ಮನೆ ಕಟ್ಟೋದಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು. ಆಮೇಲೆ ಅವರೆಲ್ಲ ಕಾಂಟ್ರಾಕ್ಟರ್ಸ್ ಬೇಕು, ಇಂಜಿನಿಯರ್ಸ್ ಬೇಕು, ಡಾಕ್ಟರ್ಸ್ ಬೇಕು, ಅವರಿಗಾಗಿ ಮೆಡಿಕಲ್ ಕಾಲೇಜ್ ಬೇಕು, ಮನೆಗಳು ಬೇಕು, ನೂರೆಂಟು ಬೇಕಲ್ಲ ಈ ಜನರಿಗೆ. ಇಷ್ಟೆಲ್ಲ ಇದ್ದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ದುಃಖಿಗಳಾಗೆ ಬದುಕ್ತಾರೆ, ಇವರಿಗೆ ತೃಪ್ತಿ ಇಲ್ಲ. ಈ ಪಶುಗಳು ಪಕ್ಷಿಗಳು ಪ್ರಾಣಿಗಳು ಇವರಿಗೆ ಎಲ್ಲಿ ಮೆಡಿಕಲ್ ಕಾಲೇಜಲ್ಲಿದೆ, ಇವುಗಳಿಗೆ ಇವುಗಳಿಗೆ ಏನಿದೆ, ಇವುಗಳಿಗೆ ಯಾವ ಶಾಲೆ ಇಲ್ಲ, ಇವುಗಳಿಗೆ ಹಾಸ್ಪಿಟಲ್ ಇಲ್ಲ, ಇವುಗಳಿಗೆ ಹೇಳಲಿಕ್ಕೆ ಯಾವ ಶಿಕ್ಷಕರಿಲ್ಲ. ಆದರೆ ಎಲ್ಲವುಗಳೂ ಸುಖವಾಗಿದೆ. ತಮಗೆ ತಮಗೆ ರೋಗಗಳಾದರೆ ನಮಗೆ ಎಲಿ ಮೇಲೆ ಏನು ಬಳಸ್ತಾರೆ ಅದನ್ನು ರುಚಿಯಾಗಿದ್ರೆ ಸಾಕು ತಿಂತೀರಿ. ಎಂಥ ರುಚಿ ಪದಾರ್ಥಗಳನ್ನು ನೀವು ದನಕ್ಕೆ ಕೊಟ್ಟರೆ ಅದು ತನಗೆ ಹಿತ ಹೌದೋ ಅಲ್ಲೋ ನೋಡಿ ವಾಸನೆ ನೋಡಿ ತನಗೆ ಯೋಗ್ಯ ಅಂದರೆ ತಿಂತದೆ, ಎಲ್ಲಾದರೂ ತಿನ್ನುವುದಿಲ್ಲ. ದನ ಪೂಜೆಗೆ ಹೋದಾಗ ಅಲ್ಲಲ್ಲಿ ಬಾಳೆಹಣ್ಣುಗಳನ್ನು ಕೊಟ್ಟರೆ ಕೆಲವು ಆಕಳು ತಿನ್ನೋದೇ ಇಲ್ಲ, ಒಂದು ತಿಂತದೆ ಸಾಕನಿಸಿದ್ರೆ ಬಿಟ್ಟು ಬಿಡುತ್ತದೆ. ನಮಗೆ ನಾಲಿಗೆಗೆ ರುಚಿ ಅನ್ನಿಸ್ತು ಅಂದರೆ ಎಷ್ಟು ಹಾಕಿದರೂ ಹಾಗೇ ತಿಂತಾನೇ ಇರ್ತೇವೆ, ನಾಲಿಗೆ ಹೇಳಿದ್ದನ್ನು ಕೇಳ್ತೇವೆ, ಹೊಟ್ಟೆ ಗತಿ ಏನೂ ವಿಚಾರ ಮಾಡುವುದಿಲ್ಲ. ಪ್ರಾಣಿಗಳಿಗೆ ಅದು ಗೊತ್ತು, ಯಾವುದು ತನಗೆ ಹಿತ ಯಾವುದು ಅಹಿತ. ನೀವು ಕೇಳಿದಿರಿ, ಹಾವನ್ನು ಕೊಂದ ಮುಂಗುಲಿ ತನಗೆ ಹಾವಿನ ವಿಷದ ಬಾಧೆ ಆಗಬಾರದು ಅಂತ ಹೋಗಿ ವನಸ್ಪತಿಯನ್ನು ಕಚ್ಚಿ ಬರುತ್ತದೆ ಆ ವಿಷದ ಬಾಧೆಯ ಪರಿಹಾರಕ್ಕೆ. ಯಾವ ಡಾಕ್ಟರು ಕಲಿಸಿಕೊಟ್ಟದ್ದಲ್ಲ ಅದಕ್ಕೆ, ತನಗೇ ತಿಳುವಳಿಕೆ ಇದೆ. ಗೂಡುಗಳನ್ನು ಕಟ್ತದೆ ಇಷ್ಟು ಈ ಬೇಕಾದಷ್ಟು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಕಾಂಟ್ರಾಕ್ಟ್ ಮಾಡುವವರು ಇರ್ಬೋದು, ಬೇಕಾದಷ್ಟು ಮನೆ ಕಟ್ಟಿ ಸಂಬಳ ಹಣ ಇಟ್ಕೊಂಡವರು ಇರ್ಬೋದು, ಹಣ ಕಿತ್ಕೊಂಡವರು ಇರ್ಬೋದು, ಎಲ್ಲ ಇರ್ಬೋದು. ಆದರೆ ಅವರೆಲ್ಲ ಸೇರಿ ಆ ಪಕ್ಷಿನ ಹೆಸರು ನನಗೆ ಗೊತ್ತಿಲ್ಲ,
ಕೇವಲ ಸಣ್ಣ ಹುಲ್ಲಿನಿಂದ ಪಕ್ಷಿ ಒಂದು ಗೂಡು ಕಟ್ಟುತ್ತದೆ. ನೀವು ನೋಡಿರ್ತೀವಿ, ಸುಂದರವಾದ ಗೂಡು. ಹೋಗ್ಲಿಕ್ಕೆ ಒಂದು ದಾರಿ ಇರುತ್ತದೆ, ಬರೋದಕ್ಕೆ ಒಂದು ದಾರಿ ಇರುತ್ತದೆ. ಒಂದೊಂದೇ ಹುಲ್ಲನ್ನ ತನ್ನ ಬಾಯಿಯಿಂದ ತಂದು ತಂದು ಜೋಡಿಸ್ತದೆ. ಯಾವ ಫೆವಿಕಾಲ್ ಉಪಯೋಗಿಸೋದಿಲ್ಲ, ಗಮ್ ಉಪಯೋಗಿಸೋದಿಲ್ಲ, ಆದ್ರೆ ಒಂದಕ್ಕೊಂದು ಜೋಡಿಸಿ ಇರ್ತದೆ. ಅಂಥದನ್ನೇ ನೀವು ಅದನ್ನು ಎದುರಿಗಿಟ್ಟುಕೊಂಡು ನೋಡಿ ಮಾಡಿ ಸಾಕು. ನಿಮ್ ಬುದ್ಧಿ ಏನ್ ಮಾಡೋದು ಬೇಡ, ಅದನ್ನ ನೋಡಿ ಅಂಥದೊಂದು ಮಾಡಿ ಕೊಟ್ಬಿಡಿ. ಇಷ್ಟೆಲ್ಲ ನೀವು ಕಲ್ತಿದ್ದೀರಲ್ಲ, 5-5 ವರ್ಷ 6-6 ವರ್ಷ ಹಣ ಕೊಟ್ಟು ಮಾಡ್ಲಿಕ್ಕಾಗುವುದಿಲ್ಲ. ಒಂದು ಇರುವೆ ಕಟ್ಟುವಂತಹ ಹುತ್ತನ್ನು ನೀವು ಕಟ್ಟಿ ತೋರಿಸಿ. ಎಷ್ಟು ಅದ್ಭುತವಾದ ರೀತಿಯಲ್ಲಿ ಹುತ್ತನ್ನು ಕಟ್ಟುತ್ತದೆ, ಎಷ್ಟು ಗಟ್ಟಿಯಾಗಿರ್ತದೆ. ಎಂತಹ ಮಳಿ ಗಾಳಿ ಬಂದರೂ ಗಟ್ಟಿ ನಿಂತಿರ್ತದೆ ಎಷ್ಟೋ ವರ್ಷಗಳವರೆಗೆ. ಏನದು, ಮಣ್ಣಿನ ಮೇಲೆ ಮಣ್ಣಿನ ಕಾಳನ್ನು ಜೋಡಿಸ್ತಾ ಹೋಗ್ತದೆ, ಇನ್ನೇನು ಮಾಡುವುದಿಲ್ಲ. ಇದೆಲ್ಲ ನೋಡ್ತದಂತೆ ಆ ಹಲ್ಲಿ, ಅರ್ಥ ಹಲ್ಲಿಯೊಳಗಿರೋ ದೇವತೆ. ಆಗ ಮತ್ತೆ ತಾನು ಲಚುಗುಡ್ತದೆ, ತನ್ನ ಶಬ್ದ ಮಾಡ್ತದೆ. ಭಗವಂತನ ಅದ್ಭುತತೆ ಏನಪ್ಪ, ಏನು ಈ ಪಶುಗಳಿಗೆ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ದೇವರು ತಿಳುವಳಿಕೆ ಕೊಟ್ಟಿದ್ದಾನೆ. ಈ ಮನುಷ್ಯನಿಗೆ ಎಷ್ಟು ಅಹಂಕಾರ ಇದೆಯಲ್ಲ ಅಂತ ಆಶ್ಚರ್ಯದಿಂದ ಉದ್ಗಾರ ತೆಗೆಯುತ್ತದಂತೆ ಹಲ್ಲಿ. ಇದು ಹಲ್ಲಿಯ ಶಬ್ದಕ್ಕೆ ಈ ಅರ್ಥ ಇದೆ, ಹಲ್ಲಿ ಮಾಡುವ ಮಾತಿಗೆ. ಆನೆ ಒದರುವುದಕ್ಕೆ ಅರ್ಥ ಇದೆ, ಮೊಸರು ಕಡಿಯುವುದಕ್ಕೆ ಅರ್ಥ ಇದೆ. ಭಗವಂತ ಅಧರ್ಮ ಮಾಡಿದವರನ್ನು, ಅನ್ಯಾಯ ಮಾಡಿದವರನ್ನು ಸಹನೆ ಮಾಡುವುದಿಲ್ಲ. ಅವರಿಗೆ ಭೀಷಕನಾಗಿದ್ದಾನೆ, ಶಾಸಕನಾಗಿದ್ದಾನೆ. ಅಂತರನಾದೋ ಹಿ ಭೀಷಣೆ, ಮೊಸರು ಕಡಿಯುವ ಶಬ್ದ ಹೇಳುತ್ತದೆ. ಈ ಅನುಸಂಧಾನವನ್ನು ತಿಳಿಸಿಕೊಟ್ಟ ಮಹಾನುಭಾವರು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಬಹಳ ಇದೆ, ನಾನು ಬಹಳ ಸ್ವಲ್ಪ ಹೇಳ್ತಾ ಇದ್ದೇನೆ. ಹೀಗೆ ಜಗತ್ತಿನಲ್ಲಿರುವ ಪ್ರತಿಯೊಂದು ಶಬ್ದಗಳು, ಪ್ರತಿಯೊಂದು ಧ್ವನಿಗಳು ಭಗವಂತನ ಮಹಿಮೆಯನ್ನು ಕೇಳಿಕೊಡುವುದಕ್ಕೆ ಹೊರಟಿದೆ ಎಂಬ ಅನುಸಂಧಾನವನ್ನು ಗುರುಗಳ ಕರುಣೆಯಿಂದ ತಾಪಡಿದ ವ್ಯಕ್ತಿಗೆ ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ? ಅವನಿಗೆ ಎಲ್ಲ ಹೊತ್ತಿಗೂ ಸಾಧನೆ. ಆ ತರಹದ ಸಾಧನದ ದೃಷ್ಟಿಯನ್ನ ವಿಜಯದಾಸರು ನಮಗೆ ತಿಳಿಸಿಕೊಟ್ಟರು. ಶ್ರೀಮದ್ ಆಚಾರ್ಯರು ಹೇಳಿದ್ದನ್ನ ಪ್ರಚಾರ ಮಾಡಿದರು. ಅದನ್ನ ಶ್ರೀಕೃಷ್ಣ ಪರಮಾತ್ಮ ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಿದ, ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಅಧ್ಯಾತ್ಮ ತೀರ್ಥ, ಎಲ್ಲ ಕರ್ಮಗಳನ್ನು ನನ್ನಲ್ಲಿಯೇ ಮನಸ್ಸಿಟ್ಟು ನೀನು ಸಮರ್ಪಣೆ ಮಾಡು ಎಂಬುದಾಗಿ ಕೃಷ್ಣ ಪರಮಾತ್ಮ ನಮಗೆ ಹೇಳಿದ್ದಾನೆ. ಸಮರ್ಪಣೆ ಮಾಡುವುದಕ್ಕೆ ಅವನಿಗೆ ಹೊತ್ತು ಬಹಳ ಹಿಡಿಯುವುದಿಲ್ಲ, ಸಮರ್ಪಣೆ ಮಾಡುವುದಕ್ಕೆ ಒಂದೇ ಕ್ಷಣ ಸಾಕು. ಬಹಳ ಆಶ್ಚರ್ಯ ಅನಿಸ್ತದೆ ನಿಜವಾಗಿ. ವೈಯಕ್ತಿಕವಾಗಿ ನಿಮಗೂ ಎಲ್ಲರಿಗೂ ಅನುಭವ ಇರಬಹುದು, ಪ್ರತಿಯೊಬ್ಬರಿಗಿರ್ತದೆ. ಬಹಳ ಸುಲಭ ಒಂದೇ ಕ್ಷಣದೊಳಗೆ ಮಾಡೋ ಕೆಲಸ, ಆದರೆ ಅದೇ ಮರ್ತೋಗ್ತದೆ. ದೇವರ ಸಂಕಲ್ಪ ಎಷ್ಟು ವಿಚಿತ್ರ, ಯಾವ ವ್ಯಕ್ತಿಗೆ ಎಷ್ಟು ಫಲ ಕೊಡಬೇಕು ಅಂತ ದೇವರಿಗಿರುತ್ತದೆ, ಅಷ್ಟೇ ಫಲ ಕೊಡ್ತದೆ, ಹೆಚ್ಚು ಕೊಡುವುದಿಲ್ಲ. 3 ಗಂಟೆ ಕುಳಿತು ನಾವು ಕೆಲಸ ಮಾಡುವುದಕ್ಕೆ ತಯಾರಿರ್ತೇವೆ, ಕೊನೆಗೊಂದ್ಸಲ ಭಕ್ತಿಯಿಂದ ದೇವರಿಗೆ ಸ್ಮರಣೆ ಮಾಡಿ ಎಲ್ಲ ಒಳಗೆ ನಿಂತು ನೀನು ಮಾಡಿಸಿದೆ ಅಂತ ಸಮರ್ಪಣೆ ಮಾಡಿ ಹೋಗಬೇಕಲ್ಲ, ಅಷ್ಟೇ ಮರ್ತೋಗ್ತದೆ. ಇಷ್ಟು ಉಪನ್ಯಾಸ ಕೇಳಿದ್ರೂ ಮರೀತದೆ, ಯಶಾಸ್ತ್ರ ಓದಿದ್ರೂ ಮತ್ತೆ ಮರ್ತೋಗ್ತದೆ. ಆ ಕರ್ಮದಿಂದ ನಮಗೆ ಪುಣ್ಯ ದಕ್ಕಬೇಕಾಗಿದ್ರೆ ಮಾತ್ರ ದೇವರೇ ನಮ್ಮಲ್ಲಿ ನಿಂತು ಸಮರ್ಪಣೆ ಮಾಡಿಸಬೇಕು, ಗುರುಗಳ ಅನುಗ್ರಹ ಬೇಕು ಅಂದಾಗ ಆ ಭಾವನೆ ನಮ್ಮಲ್ಲಿ ಜಾಗೃತವಾಗುತ್ತಿಲ್ಲದ್ರೆ ಮರ್ತೋಗ್ತದೆ. ಆದರೆ ಅದೇ ಒಂದು ಬಹಳ ಮಹತ್ವದ ಮಾತು. ಎಷ್ಟೊತ್ತು ಅಡಿಗೆ ಮಾಡಿದ್ದಾನೆ ಅಂತ ಅಡಿಗೆಯವರನ್ನ ಅಡಿಗೆ ಮಾಡಿದ ಟೈಮ್ ನೋಡಿ ಯಾರೂ ಅವನಿಗೆ ಶಾಬಾಷ್ ಅನ್ನೋದಿಲ್ಲ. ಇವರು ತಾವು ನಾಲಿಗೆ ಅದನ್ನು ಹಚ್ಚುವಾಗ ಅದರ ರುಚಿ ಹೇಗಿರ್ತದೆ ನೋಡ್ತಾರೆ. ಉಪ್ಪಿಲ್ಲ ಸಾರೊಳಗೆ, ಸಕ್ಕರೆ ಇಲ್ಲ ಪಾಯಸದೊಳಗೆ ಬೈದು ಬಿಡ್ತಾರೆ ಅಷ್ಟೇ. ಅಲ್ರಿ, ನಾನು ಬೆಳಗ್ಗೆ 3 ಗಂಟೆ ಎದ್ದು ಈ ಪಾಯಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ, 4,000 ಜನ ಬಂದಿದ್ದಾರೆ, ಇಷ್ಟು ಜನರಿಗೋಸ್ಕರ ಎಷ್ಟು ಶ್ರಮ ಪಟ್ಟು ಶಾವಿಗೆ ಮಾಡಿ ಅಪ್ಪಿ ಮಾಡಿ ಇದೆಲ್ಲ ಮಾಡಿ ನಾನು ಪಾಯಸ ಮಾಡಬೇಕಾದ್ರೆ ನನಗೆ 4-6 ತಾಸು ಶ್ರಮ ಆಗಿದೆ, ನಾನೇನ್ ಮಾಡೋಣ ಅಂತಾರೆ. ಸಕ್ಕರೆ ಹಾಕೋದಕ್ಕೂ 3 ತಾಸು ಬೇಕಾಗುತ್ತೆ, ಹಾಲು ಅಟ್ಟಸಲಿಕ್ಕೆ 3 ತಾಸು ಬೇಕು, ಶಾವಿಗೆ ಮಾಡ್ಲಿಕ್ಕೆ 4 ತಾಸು ಬೇಕು, ಸಕ್ಕರೆ ಹಾಕೋದಕ್ಕೆ 2 ನಿಮಿಷ ಸಾಕು, ಸಕ್ಕರೆ ಹಾಕಿ ಕೈಯಾಡಿಸಲಿಕ್ಕೆ. ಆದರೆ ಅಷ್ಟೇ ಮರೆತರೆ ಇಷ್ಟೊತ್ತು ಮಾಡಿದ ಅಡಿಗೆಯು ಕೂಡ ವ್ಯರ್ಥ ಹೌದಲ್ವ, ಬೈತಾರೋ ಇಲ್ವೋ, ಎಂಥ ಅಡಿಗೆ ಮಾಡಿದ ಮರ್ಯಾದೆ ತೆಗೆದುಬಿಟ್ಟು ಬೀಗರ ಮುಂದೆ ನಮ್ಮದು ಅಂತಾರೋ ಇಲ್ವೋ ಅಂತಾರೆ. ಹಾಗಾದರೆ ಎಷ್ಟೊತ್ತು ಮಾಡುತ್ತೇವೆ ಇದು ಮಹತ್ವದ್ದಲ್ಲ, ಮಹತ್ವದ ಕಾರ್ಯವನ್ನು ನಾವು ಮರೆಯದೇ ಮಾಡಬೇಕು, ಇದು ಬಹಳ ಮಹತ್ವ. ಹಾಗೆ
ನಾವು ಬಹಳ ಹೊತ್ತು ಕೆಲಸ ಮಾಡಿರಬಹುದು, ಬಹಳ ಶ್ರಮಪಟ್ಟು ಕೆಲಸ ಮಾಡಿರಬಹುದು, ಆದರೆ ಕೊನೆಗೆ ಒಂದೇ ಒಂದು ಭಗವಂತನನ್ನು ಮನಸ್ಸಿನಲ್ಲಿ ನೆನೆಸಿ ಅಧ್ಯಾತ್ಮ ಚೇತಸ, ಮನಸ್ಸಿನಲ್ಲಿ ಇಲ್ಲದ ಬರೀ ಶಬ್ದ ಆಡಿದ ಪ್ರಯೋಜನ ಇಲ್ಲ, ಮನಸ್ಸಿನಿಂದ ಭಗವಂತನನ್ನು ನೆನೆದು ನಾವು ಒಂದೇ ಕ್ಷಣದಲ್ಲಿ ಸಮರ್ಪಣೆ ಮಾಡಿದರೂ ಸಾಕು, ಅದು ಪೂರ್ಣ ಸಾರ್ಥಕವಾಗುತ್ತೆ. ಅಷ್ಟನ್ನೇ ಮರೆತರೆ ಇಷ್ಟೊತ್ತು ಮಾಡಿದ್ದೆಲ್ಲವೂ ವ್ಯರ್ಥ. ಇದನ್ನು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನಮಗೆ ತಿಳಿಸುವ ಸಂದೇಶ. ಗಳಿಸುವುದು ಎಷ್ಟು ಕಷ್ಟವೋ, ಉಳಿಸಿಕೊಳ್ಳುವುದು ಒಂದರ್ಥದಲ್ಲಿ ಸುಲಭ, ಆದರೆ ಬಹಳ ಕಷ್ಟ. ನಾನು ದುಡ್ಡು ಗಳಿಸೋದಕ್ಕೆ, ಮುತ್ತು ರತ್ನ ಬಂಗಾರ ಗಳಿಸೋದಕ್ಕೆ ಬಹಳ ದಿವಸ ಬೇಕಾಗುತ್ತೆ. ಒಂದೊಂದೇ ಕಾಸು ಸೇವಿಂಗ್ ಮಾಡಿ ತನ್ನ ಊಟ ಬಟ್ಟೆ ಎಲ್ಲ ನೋಡಿಕೊಂಡು ಬ್ಯಾಂಕಿನೊಳಗೆ ಇಟ್ಟು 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 ಇವನು ಲಕ್ಷಾಧೀಶನಾಗಬೇಕು, ಕೋಟ್ಯಾಧೀಶನಾಗಬೇಕು. ಅಷ್ಟೆಲ್ಲ ದುಡ್ಡು ಗಳಿಸುವುದಕ್ಕೆ ಬಹಳ ದಿವಸ ಹಿಡಿತಿದೆ, ಕಳ್ಕೊಳ್ಳೋದಕ್ಕೆ ಎಷ್ಟು ದಿವಸ ಹಿಡಿಯೋದಿದೆ? ಒಂದೇ ಒಂದು ದಿವಸ ಸಾಕು, ಒಂದು ಕ್ಷಣ ಸಾಕು ಕಳೆದುಕೊಳ್ಳೋದಕ್ಕೆ. ನಾನು ಗಳಿಸಿದ್ದೆಲ್ಲ ಒಂದು ಬೀರೋದೊಳಗೆ ಇಟ್ಟು ಬಾಗಿಲ ತೆಗೆದು ಹೋದ ಅಂದ್ರೆ ಒಂದು ಕ್ಷಣದೊಳಗೆ ಕಳ್ಳವನ್ನು ತೆಗೆದುಕೊಂಡು ಹೋಗ್ತಾನೆ. ಪಾಪ ಇವರು 50 ವರ್ಷ ಗಳಿಸಿಟ್ಟಾರೆ ಅಂತ ಅವನು 50 ವರ್ಷ ಕಳತನ ಮಾಡಬೇಕೇನದಕ್ಕೆ? ಮಾಡುವ ಒಂದೇ ಕ್ಷಣದಾಗ ತಗೊಂಡು ಹೋಗ್ತಾನೆ. ಹಾಗೆ ನಾವು ಬಹಳ ಶ್ರಮಪಟ್ಟು ಕರ್ಮ ಮಾಡಿರಬಹುದು, ಬಹಳ ದಿವಸದಿಂದ ಮಾಡಿರಬಹುದು, ಬಹಳ ಅಮೂಲ್ಯವಾದ ಸತ್ಕರ್ಮಗಳನ್ನು ಮಾಡಿರಬಹುದು ನಾವು, ಆದರೆ ಮಾಡಿದ ಕರ್ಮಗಳಿಗೆ ಒಂದೇ ಒಂದು ಕೆಲಸ ನಾವು ಮಾಡಬೇಕು. ಆ ಪುಣ್ಯಗಳನ್ನು ಅಸುರರು ದೈತ್ಯರು ಅಪಹಾರ ಮಾಡಿಕೊಂಡು ಹೋಗದೇ ಇದ್ದಂತೆ, ಆ ಪುಣ್ಯದ ಲಾಭವನ್ನು ಬೇರೆಯವರು ಮಾಡಿಕೊಳ್ಳದಂತೆ ಅದಕ್ಕೆ ಬೀಗ ಹಾಕಬೇಕು. ಆ ಬೀಗ ಹಾಕುವ ಕೆಲಸವೇ ಭಗವಂತನಿಗೆ ಮಾಡುವ ಸಮರ್ಪಣೆ. ಸಮರ್ಪಣೆ ಒಂದು ಮಾಡಲಿಲ್ಲ ಅಂದರೆ ಸಂಪತ್ತನ್ನು ಗಳಿಸಿ ಬೀಗ ಹಾಕದೆ ಬಿಟ್ಟಂತೆ ನಾವು ಬೇಕಾದಷ್ಟು ಸತ್ಕರ್ಮಗಳನ್ನು ಮಾಡಿ ಪುಣ್ಯದ ರಾಶಿಗೆ ನಿಧಿಗೆ ಬೀಗ ಹಾಕದೆ ಇಟ್ಟರೆ ಇಲ್ಲಿ ಕಳ್ಳರು ತೆಗೆದುಕೊಳ್ತಾರೆ, ಅಲ್ಲಿ ಅಸುರರು ತೆಗೆದುಕೊಂಡು ಹೋಗ್ತಾರೆ ಅಂತ ಶ್ರೀಮದಾಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ತಿಳಿಸ್ತಾರೆ. ಆದ್ದರಿಂದ ಆ ರೀತಿ ಶ್ರಮ ನಾವು ಪಟ್ಟು ಪುಣ್ಯವನ್ನು ಮತ್ತೊಬ್ಬರಿಗೆ ಬಿಡುವುದು ಬೇಡ. ಮಾಡಿದ ಕರ್ಮಕ್ಕೆ ಭಗವಂತನ ಅನುಗ್ರಹವೇ ಫಲ, ಪ್ರತಿಷ್ಠೆ ಅಲ್ಲ, ಕೀರ್ತಿ ಅಲ್ಲ, ಹಣವಲ್ಲ, ಇವುಗಳೆಲ್ಲವೂ ಅಶಾಶ್ವತ. ಭಗವಂತನ ಅನುಗ್ರಹ ಒಂದೇ ಒಂದು ನಮಗೆ ಶಾಶ್ವತವಾದಂತಹ ಫಲ. ಬೆಳಿಗ್ಗೆ ಹೇಳಿದಂತೆ ಆ ಒಂದರಿಂದ ಒಂದೇ ಹಣದಿಂದ ಎಲ್ಲ ಲಾಭಗಳನ್ನು ನಾವು ಮಾಡಿಕೊಳ್ಳುವಂತೆ ಆ ಹಣಕ್ಕಿಂತಲೂ ಮಿಗಿಲಾಗಿ ಸರ್ವೋತ್ತಮನಾದ ಶ್ರೀಹರಿಯ ಪ್ರಸಾದ ಒಂದು ನಮಗಾದರೆ ಇನ್ನುಳಿದ ಸಕಲ ಲಾಭಗಳು ನಮಗೆ ದೊರುತ್ತವೆ. ಅಂತಹ ಭಗವಂತನ ಪ್ರಸಾದವೊಂದೇ ನಮಗಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿ ಆ ಸಕಲ ಸತ್ಕರ್ಮಗಳನ್ನು ಕೂಡ ಪರಮಾತ್ಮನಲ್ಲಿ ಸಮರ್ಪಣೆ ಮಾಡಬೇಕು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಶ್ರೀಮದ್ ಭಗವದ್ಗೀತೆಯಲ್ಲಿ ಸಂದೇಶವನ್ನು ನೀಡಿದ್ದಾರೆ. ರಾಯಚೂರಿನ ಚಾತುರ್ಮಾಸ್ಯದ ಈ ಒಂದು ಶ್ರೇಷ್ಠವಾದ ಪರ್ವಕಾಲ, ಶ್ರೀರಾಮಚಂದ್ರ ದೇವರ, ವೇದವ್ಯಾಸದೇವರ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೇ ಮೊದಲಾದ ಸಮಸ್ತ ಗುರುಗಳ ಒಂದು ಸೇವೆಯನ್ನು ಮಾಡುವಂತಹ ಈ ಒಂದು ಸದವಕಾಶದಲ್ಲಿ ರಾಯಚೂರಿನ ಸಕಲ ಭಗವದ್ಭಕ್ತರು ಕೂಡ ಮಾಡಿದ ಸೇವೆಯನ್ನು ಇಷ್ಟೊತ್ತು ಸಮಿತಿಯ ಪರವಾಗಿ, ವಿದ್ವಾಂಸರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಎಲ್ಲರೂ ಹೇಳಿದ್ದಾರೆ. ಅದನ್ನು ಮತ್ತೆ ನಾನು ಪುನಃ ಹೇಳುವುದಿಲ್ಲ, ನಮ್ಮ ಅಭಿಪ್ರಾಯವನ್ನೇ ಅವರು ಹೇಳಿದ್ದಾರೆ. ಯಾರ ಹೆಸರು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ, ಹೆಸರು ತೆಗೆದುಕೊಂಡ್ರೆ ಬೆರಳೆಣಿಕೆಯ ಜನ ಅಷ್ಟೇ ಸೇವೆ ಮಾಡುವುದಕ್ಕೆ ರಾಯಚೂರೊಳಗೆ ಇದ್ದಾರೆ ಅಂತ ಆಗುತ್ತೆ. ಎಣಸಲಿಕ್ಕಾಗದೇ ಇದ್ದಷ್ಟು ಜನ ಇದ್ದಾರೆ, ಅದಕ್ಕಾಗಿ ನಾನು ಹೆಸರು ಹೇಳಲಿಕ್ಕೆ ಹೋಗದೇ ಇಲ್ಲ. ರಾಯಚೂರಿನ ಸಕಲ ಭಗವದ್ಭಕ್ತರು ಕೂಡ ಸಮಿತಿಯವರು, ಸಮಿತಿಯೊಳಗೆ ಇಲ್ಲದೇ ಇದ್ದವರು, ಸ್ವಯಂ ಸೇವಕರು, ಸ್ತ್ರೀಯರು, ಪುರುಷರು, ಬ್ರಾಹ್ಮಣರು, ಬ್ರಾಹ್ಮಣೇತರರು, ಸರ್ಕಾರದ ಎಲ್ಲ ವಿಭಾಗದವರು ಪ್ರತಿಯೊಬ್ಬರೂ ಕೂಡ ಅತ್ಯಂತ ಭಕ್ತಿಯಿಂದ
ಶ್ರದ್ಧೆಯಿಂದ ಸೇವೆಯನ್ನು ಮಾಡಿದ್ದಾರೆ. ಯಾರೊಬ್ಬರೊಳಗೂ ಸ್ವಾರ್ಥ ಕಂಡು ಬಂದಿಲ್ಲ. ಯಾವುದೇ ತರಹದ ಅಸೂಯ ಮಾತ್ಸರ್ಯಗಳಿಲ್ಲದೆ ಕೇವಲ ದೇವರ ಸೇವೆ ಎಂಬ ಒಂದೇ ಒಂದು ಭಾವನೆಯಿಂದ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ. ನಿದ್ರೆ ಮಾಡಿಲ್ಲ, ಊಟ ಮಾಡಿಲ್ಲ, ತಮ್ಮ ಆರೋಗ್ಯ ಗಮನಿಸಿಲ್ಲ, ಉದ್ಯೋಗ ಗಮನಿಸಿಲ್ಲ, ಬಿಸಿನೆಸ್ ಅನ್ನು ಗಮನಿಸಿಲ್ಲ, ಎಲ್ಲ ಬಿಟ್ಟು ಕೇವಲ ದೇವರ ಸೇವೆ ಎಂಬ ಭಾವನೆಯಿಂದ ಈ ಕಾರ್ಯವನ್ನು ಅವರೆಲ್ಲರೂ ಮಾಡಿದ್ದಾರೆ. ಈ 11ನೆಯ ಚಾತುರ್ಮಾಸ್ಯವನ್ನು ನಿಜವಾಗಿಯೂ ಕೂಡ ರಾಯಚೂರಿನ ಈ ಸುತ್ತಮುತ್ತಲಿನ ಸಕಲ ಯತಿವರೆಣ್ಯರ ದಾಸರ ವಿಶೇಷವಾದ ಕೃಪೆಯಿಂದ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ಒಂದು ಐತಿಹಾಸಿಕ ಚಾತುರ್ಮಾಸ್ಯವನ್ನಾಗಿ ರಾಯಚೂರಿನವರು ಮಾಡಿದ್ದಾರೆ. ರಾಯಚೂರು ಇದು ಐತಿಹಾಸಿಕ ಕ್ಷೇತ್ರ ಅಷ್ಟೇ ಅಲ್ಲ, ಇವರು ಮಾಡಿದಂತಹ 11ನೆಯ ಚಾತುರ್ಮಾಸ್ಯವೂ ಕೂಡ ಐತಿಹಾಸಿಕವಾಗಿ ದಾಖಲೆಯಾಗುವಂತೆ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ರಾಮದೇವರಿಗೆ ಏನು ಮಾಡಿದರೂ ತೃಪ್ತಿ ಇದೆ. ಏನಿಲ್ಲ, ತುಳಸಿ ಇಟ್ಟು ಶ್ರೀಕೃಷ್ಣಾರ್ಪಣ ಅಸ್ತು ಅಂದರೂ ಸರಿನೆ, ಅವನು ಸಂತುಷ್ಟ ಆಗ್ತಾನೆ. ಆದರೆ ರಾಮದೇವರ ದರ್ಶನಕ್ಕಾಗಿ ಬಂದ ಭಕ್ತರಿಗೆ ಅಷ್ಟೇ ಬರೆಯದು ತುಳಸಿ ಹಾಕಿ ಕೃಷ್ಣಾರ್ಪಣ ಅಂದರೆ ಹೇಗೆ ಸಂತೋಷ ಆಗ್ತದೆ? ಆದರೆ ಅಂತಹ ಬಂದ ಪ್ರತಿಯೊಬ್ಬ ಭಕ್ತರಿಗೂ, ಸಾಮಾನ್ಯ ಭಕ್ತರಾಗಿರಬಹುದು, ಗಣ್ಯ ಗೃಹಸ್ಥರಾಗಿರಬಹುದು ಅಥವಾ ವಿದ್ವಾಂಸರಾಗಿರಬಹುದು, ಪ್ರತಿಯೊಬ್ಬರನ್ನು ಕೂಡ ತಮ್ಮ ಮನೆಯವರಂತೆ, ಇನ್ನೂ ವಿಶೇಷವಾಗಿ ಮನೆಯವರಿಗೂ ಅಷ್ಟು ಮಾಡಿರಲಿಕ್ಕಿಲ್ಲ, ಅಷ್ಟು ಆದರ ಉಪಚಾರಗಳನ್ನು ಮಾಡಿ ಎಲ್ಲರೂ ಸಂತೋಷದಿಂದ ಹೋಗುವ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗಳು ಗಮನಿಸಿದ್ದಾರೆ. ಅಂತಹ ಎಲ್ಲ ಭಗವದ್ಭಕ್ತರಿಗೆ, ವೈದ್ಯರಿಗೆ ಆರೋಗ್ಯವನ್ನು ಕೊಡುವಂತಹ ವಿಶೇಷ ಸೇವೆಯನ್ನು ಮಾಡಿದಂತಹ ವೈದ್ಯರು ಹಾಗೂ ಇನ್ನಿತರ ಸೇವಾಕರ್ತರು ಎಲ್ಲರಿಗೂ ಕೂಡ ಶ್ರೀರಾಮಚಂದ್ರ ದೇವರು ಪೂರ್ಣವಾದ ಅನುಗ್ರಹವನ್ನು ಮಾಡಲಿ, ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಡಲಿ. ಇದೀಗ ತಿಳಿಸಿದಂತೆ ನಿಮ್ಮೆಲ್ಲರಿಗೆ, ಇಷ್ಟೆಲ್ಲ ಭಗವದ್ಭಕ್ತರು ಇಲ್ಲಿ ಕೇಳಲಿಕ್ಕೆ ಬಂದವರಿದ್ದೀರಲ್ಲ, ಇದು ಬಹಳ ದೊಡ್ಡದು. ಚಾತುರ್ಮಾಸ್ಯದೊಳಗೆ ನಡೆದದ್ದು ಮುಖ್ಯವಾಗಿ ಜ್ಞಾನಯಜ್ಞ. ಆ ಜ್ಞಾನಯಜ್ಞ ನಾನಾ ವಿದ್ವಾಂಸರ ಉಪನ್ಯಾಸಗಳು, ಮಹಾಭಾರತ ತಾತ್ಪರ್ಯ ನಿರ್ಣಯದ ಪ್ರವಚನ ಕೇಳಲಿಕ್ಕೆ ನೀವು ಬರದೇ ಇದ್ರೆ ಯಾರು ಮುಂದೆ ಹೇಳಬೇಕು? ಬಂದಂತಹ ನಿಮ್ಮೆಲ್ಲರಿಗೂ ಭಗವಂತ ಈ ಒಂದು ಅನುಸಂಧಾನವನ್ನು ಕೊಡಲಿ, ಅದೇ ನಿಮ್ಮೆಲ್ಲರಿಗೆ ಕೊಡುವ ನೆನಪಿನ ಕಾಣಿಕೆ. ದೇವರ ಅನುಗ್ರಹ ಏನು, ಮಾಡಿದ ಸತ್ಕರ್ಮಗಳನ್ನು ದೇವರಿಗೆ ಮಾಡಬೇಕು, ಮಾಡಿದ್ದನ್ನು ದೇವರಿಗೆ ತಪ್ಪದೇ ಸಮರ್ಪಣೆ ಮಾಡಬೇಕು. ಇದನ್ನು ನೀವು ಮನಸ್ಸಿನಲ್ಲಿ ದೃಢವಾಗಿ ಇಟ್ಟುಕೊಳ್ಳಿ. ಇದೇ ಚಾತುರ್ಮಾಸ್ಯದ ಒಂದು ವಿಶೇಷವಾದ ಕಾಣಿಕೆ ಎಂಬುದಾಗಿ ಭಾವಿಸಿ ಕ್ರಿಯಾವಸಾನೆ ಪ್ರಯತ ಸ್ಮರೇತ ಅಂತ ಶ್ರೀಮದ್ ಭಾಗವತ ಹೇಳಿದಂತೆ, ಪ್ರತಿಕ್ಷಣ ಸ್ಮರಣೆ ಮಾಡುವ ಯೋಗ್ಯತೆ ನಮ್ಮದಲ್ಲ. ಕನಿಷ್ಠ ಒಂದೊಂದು ಕಾರ್ಯ ಮುಗಿದಾಗಾದರೂ ಭಗವಂತನ ಸ್ಮರಣೆಯನ್ನು ಮಾಡುವಂತಹ ಸೌಭಾಗ್ಯವನ್ನ ದೇವರು ನಿಮ್ಮೆಲ್ಲರಿಗೆ ಕರುಣಿಸಲಿ. ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಇಷ್ಟು ಉಪನ್ಯಾಸ ಕೇಳುವಾಗಲೇ ಮರೆಯಬಾರದು. ನೀವು ಏನೇನು ಸೇವೆ ಮಾಡಿದ್ದೀರಿ ಸಮಿತಿಯವರಿಗೆ ಅಥವಾ ಬೇರೆಯವರಿಗೆ, ಎಲ್ಲರಿಗೂ ನಿಮಗೆ ಗೊತ್ತು. ನೀವೆಲ್ಲರೂ ಸೇರಿ ಆ ಭಗವಂತನಿಗೆ, ನಿಮ್ಮ ಗುರುಗಳು, ತತ್ವಾಭಿಮಾನಿ ದೇವತೆಗಳು, ಭಾರತೀಯ ರಮಣ ಮುಖ್ಯಪ್ರಾಣ ತರಂತರ್ಗತನಾದ ಶ್ರೀ ರಾಮಚಂದ್ರನಿಗೆ ಈ ಮಾಡಿದ ಸಕಲ ಸೇವೆಯೂ ಕೂಡ ಅವನೇ ಒಳಗೆ ನಿಂತು ಮಾಡಿಸಿದ್ದು, ಅದನ್ನು ತಾನೇ ಸ್ವೀಕಾರ ಮಾಡಿ ನಮಗೆ ವಿಶೇಷವಾದ ಅನುಗ್ರಹವನ್ನು ಮಾಡಲಿ, ತನ್ನ ಪ್ರಸಾದವನ್ನು ಕರುಣಿಸಲಿ ಎಂಬುದಾಗಿ ಸಮರ್ಪಣೆಯನ್ನು ಮಾಡಿ ಆ ಭಗವಂತನಿಗೆ ಒಪ್ಪಿಸಿ ಆ ಪರಮಾತ್ಮ ಅದನ್ನು ಸ್ವೀಕಾರ ಮಾಡಿ ನಿಶ್ಚಿತವಾಗಿಯೂ ಮುಖ್ಯವಾಗಿ ಜ್ಞಾನಭಕ್ತ ವೈರಾಗ್ಯಗಳನ್ನು ಕೊಡುತ್ತಾನೆ. ಅದಕ್ಕೆ ಏನಾದರೂ ಅಡ್ಡಿ ವಿಘ್ನಗಳಿದ್ದರೆ ಅದನ್ನು ಪರಿಹಾರ ಮಾಡಿ ಐಹಿಕವಾದ ಸುಖ ಸಂಪತ್ತು ಐಶ್ವರ್ಯ ಸಮೃದ್ಧಿ ಆರೋಗ್ಯ ಎಲ್ಲವನ್ನ ಕೊಟ್ಟು ವಿಶೇಷವಾಗಿ ಸಾಧನೆಯನ್ನು ಪ್ರತಿಯೊಬ್ಬರಿಂದ ಮಾಡಿಸಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣ.